ಹೋಗದೆ ನಡು ರೋಡಿನಲ್ಲಿ ಬೆತ್ತಲೆ ಮಾಡಿ ನಿನ್ನ ದೇಹದ ರುಚಿ ಉಂಡು ಹೋಗ್ಲಿಲ್ಲ. ಇವನು ರುದ್ರ ತಾಂಡವನೇ ಅಲ್ಲ. ತಾಂಡವ, ನಡು ದಾರಿಯಲ್ಲಿ ಒಂದು ಹೆಣ್ಣಿನ ಜೊತೆ ಆಟ ಆಡ್ತಾ ಇದೆಯಲ್ಲೋ, ಅವಳೇನು ಗೊಂಬೆ ಅಂತ ತಿಳಿದುಕೊಂಡೇನೋ ಬದ್ಮಾಸ್ಕನ ಮಗನೇ. ಲೇ ಕಾಳಿಂಗ, ನನ್ನ ಕಾಮದ ಲಾಲಸೆಗೆ ಅಡ್ಡ ಬಂದ ನೀನೇ ಅವಳೇ. ನಿನ್ನಂತ ಕಚರೇಕತನ ಮಾಡುವ ಮಟ್ಟಾಳನನ್ನು ಅಡ್ಡಡ್ಡ ಶಿಳದಕ್ಕೆ ಬಂದಿರುವ ಕೆಂಗೆಟ್ಟ ಹುಲಿ ಕಾಳಿಂಗ ಕಣ ಇವನು. ಕಾಳಿಂಗ, ಹಾವಾಡ್ಸವನ ಹಾವಾಡಿಗ ಅಂತಾರೆ, ಆನೆ ಪಳಸವನ ಮಾವುಟಿಗ ಅಂತಾರೆ, ಜನನ್ ಮೋಡಿ ಮಾಡೋನ ಗಾರೋಡಿಗ ಅಂತಾರೆ. ನಿಂಗಂತ ಶತ್ರು ನನ್ ಮಗನ್ಯದ ಶಿಳವನ ಕಾಳಿಂಗ ಅಂತಾರೆ. ಕ್ರಾಂತಿವೀರ, ನಿನ್ನಂತ ಎಷ್ಟೋ ಹುಡುಗರ ರುಂಡ ಚಂಡಾಡ್ದ ಈ ರುದ್ರ ತಾಂಡವನ ಮುಂದೆ ನಿನ್ನ ಕ್ರಾಂತಿ ಆಟ ನಡೆಯುವುದಿಲ್ಲ ಮಗನೇ. ತಾಂಡವ, ಈ ಕಾಳಿಂಗ ಕರುಣೆ ಹಿಡಿದ್ರೆ ಬುನಾದಿ, ಕೊಡ್ಲಿ ಹಿಡಿದ್ರೆ ಮಗನೇ ನಿನ್ನ ಸಮ್ಮದಿ. ನಿಂತ್ಕೋ ಕಾಳಿಂಗ. ಇವಳನ್ನು ಇಷ್ಟು ಪರವಹಿಸಿಕೊಂಡು ಮಾತನಾಡೋದಕ್ಕೆ ಇವಳೇನು ನಿನ್ನ ತಂಗಿನ ಅಥವಾ ನಿನ್ನ ಸೂಳೆನ? ಏನಂದೇ ಬದ್ಮಾಸ್ ನನ್ನ ಮಗನೇ? ಇವಳು ನನ್ನ ತಂಗಿ ಅಂತ ಹೇಳ್ತಾ ಇದೆಯಲ್ಲೋ, ಮುಗೀತಲೆ ಮಗನೇ ನಿನ್ನ ಕತೆ. ಲೇ ಕಾಳಿಂಗ, ಘಟ ಸರ್ಪದ ಹೆಡೆ ತುಳಿದು ಕಂಗೆಟ್ಟಿಸಿ ಬಿಟ್ಟೆಯ ಮಗನೇ. ಅಂದು ನಿನ್ನ ಮನೆಯಲ್ಲಿ ನಿನ್ನ ಹೆಂಡತಿಯ ಶೀಲಹರಣ ಮಾಡಿದಾಗ ಎಲ್ಲಿ ಹೋಗಿತ್ತಲೇ ಈ ನಿನ್ನ ಗಂಡಸ್ಥನ? ನನಗೆ ಎದುರು ಮಾತಾಡ್ತೀನೋ? ಇವತ್ತು ನಿನ್ನ ರುಂಡ ತಗದೇ ತಗ್ತೀನಿ ಮಗನೇ, ಮುಗೀತು ನಿನ್ನ ಕತೆ. ನಿಂತ್ಕೋ ಕಾಳಿಂಗ. ಏನಾಯ್ತು ನೀನು ನಿನ್ನ ಹೆಂಡತಿಗೆ ಕೊಟ್ಟ ಮಾತು? ಯಾವ ಶಿವರಾತ್ರಿ ಅಮಾವಾಸ್ಯ ದಿನ ನಿನ್ನ ಬೆಳಕನ್ನು ಕತ್ತಲೆ ಮಾಡಿದ? ಈ ತಾಂಡವನ ಅಂತ್ಯ ಅಂದೇ ಆಗಬೇಕು. ಅಂದಿವರೆಗೆ ಈ ನಿನ್ನ ಕೊಡ್ಲಿ ಶಾಂತಿ ಇರಬೇಕೆ ಹೊರತು ಕ್ರಾಂತಿ ತಾಳಬಾರದು ಕಾಳಿಂಗ, ಕ್ರಾಂತಿ ತಾಳಬಾರದು. ಹೌದು, ನೀನ್ ಹೇಳಿದ್ದು ಸರಿನೇ. ಲೇ ತಾಂಡವ, ನನ್ನ ಹೆಂಡತಿಗೆ ಕೊಟ್ಟ ಮಾತಿನ ಪ್ರಕಾರ ಇಂದು ನಿನ್ನ ಜೀವಂತ ಉಳಿಸ್ತಾ ಇದ್ದೀನಿ ಮಗನೇ. ಮುಂದೆ ಬರುವ ಶಿವರಾತ್ರಿ ಅಮಾವಾಸ್ಯೆ ದಿವಸವೇ ನಿನಗೆ ಕೊನೆಯ ದಿವಸ. ಲೇ ಕಾಳಿಂಗ, ಇಂದು ಇವಳ ಪರವಹಿಸಿಕೊಂಡು ಬಂದು ಇವಳನ್ನು ಕಾಪಾಡಿರಬಹುದು. ಮುಂದೊಂದು ದಿನ ಇವಳ ಪಾಲಿಗೆ ದುಶ್ಶಾಸನಾಗಿ ಬಂದು ಇವಳ ದುಂಡಾದ ದೇಹದ ರುಚಿ ಉಳ್ಳಿಲ್ಲ. ನನ್ನ ಹೆಸರು ರುದ್ರ ತಾಂಡವನೇ ಅಲ್ಲ. ಹೋಗ್ಲಿ ಹೋಗೋ ಬಚ್ಚ ನನ್ನ ಮಗನೇ. ನಿನ್ನಂತವ್ರ ನಾನು ಎಷ್ಟು ಜನ ನೋಡಿಲ್ಲಲೇ ಈ ಕಾಳಿಂಗ. ಅಮ್ಮನವ್ರೆ, ನೀವು ಈ ರೀತಿ ಒಬ್ಬೊಬ್ಬರಾಗಿ ಅಡ್ಡಾಡುವುದು ಸರಿ ಕಾಣ್ತಾ ಇಲ್ಲ. ಯಾರಾದ್ರೂ ಜೊತೆ ಕರೆದುಕೊಂಡು ಬರಬೇಕು ತಾನೇ? ಜೊತೆ ಕರ್ಕೊಂಡು ಬರೋಕೆ ನನ್ನವರು ಅಂತ ನನಗೆ ಯಾರಿದ್ದಾರೆ? ಎಷ್ಟೇ ಆದ್ರೂ ನಾನು ಅನಾಥೆ ಅಲ್ವಾ? ನೋಡಿ, ಈ ಪಾಪಿ ಇದ್ದ ನನ್ನ ಶೀಲ ಕಾಪಾಡೋದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು. ಅಮ್ಮನವರೇ, ನೀವು ನನಗೆ ಕೈ ಮುಗಿಯೋದು ಸರಿಯಲ್ಲ ಅಮ್ಮನವರೇ, ಸರಿ. ಕಷ್ಟದ ಸ್ಥಿತಿಯಲ್ಲಿದ್ದ ಪ್ರತಿಯೊಂದು ಹೆಣ್ಣನ್ನು ಕಾಪಾಡೋದು ಈ ಗಂಡಿನ ಧರ್ಮ. ಅದೇನು ನಾನು ಮಾಡಿದೆ ಅಮ್ಮನವರೇ. ನೀವು ನನಗೆ ಕೈ ಮುಗಿಯೋದು ಸರಿಯಲ್ಲ ನಮ್ಮವರೇ, ಸರಿಯಲ್ಲ. ಈ ಸಮಾಜದಲ್ಲಿ ನನ್ನ ಆಸ್ತಿನ ಹೊಡಿಬೇಕು ಅಂತ ಎಲ್ಲರೂ ಪಣ ತೊಟ್ಟಿದ್ದಾರೆ. ಅವ್ರಿಗೆ ಸಿರಿ ಸಂಪತ್ತು ಬೇಕೇ ಹೊರತು ಮತ್ತೆ ಇನ್ನೇನು ಬೇಕಾಗಿಲ್ಲ. ಅಳಬೇಡಿ ಅಮ್ಮನವರೇ, ಅಳಬೇಡಿ. ಆ ವಿಧಿಯ ಆಟವನ್ನು ಗೆದ್ದವ್ರು ಯಾರು, ಅದನ್ನು ಬಲ್ಲವ್ರು ಯಾರು? ಅದಕ್ಕೆ ಹೇಳೋದು ಅಮ್ಮನವರೇ, ಯಾರಾದ್ರೂ ಒಬ್ಬ ಒಳ್ಳೆ ಹುಡುಗನ ನೋಡಿಕೊಂಡು ಮದುವೆಯಾಗಿ ಸಂತೋಷವಾಗಿರೋ ದಾರಿ ಹುಡುಕಿಕೊಳ್ಳಿ. ನಾನು ಮದ್ವೆ ಆಗೋದಾ? ಅಕಸ್ಮಾತ್ ಇಷ್ಟಪಟ್ಟು ಮದ್ವೆ ಆಗಿದ್ದೆ ಆದ್ರೆ ಆ ಮದ್ವೆ ಗಂಡು ನನ್ನ ಆಸ್ತಿಯೊಂದಿಗೆ ಸಂಸಾರ ಮಾಡ್ತಾರೆ ವಿನಃ ನನ್ನೊಂದಿಗೆ ಅಲ್ಲ. ಹಾಗಂತ ಎಷ್ಟು ದಿವಸ ಹೀಗೆ ಇರ್ತೀರ ಅಮ್ಮನವರೇ? ನಾನು ಇಷ್ಟಪಟ್ಟಿದ್ರೆ ಹೇಳಿದ್ರೆ ಅವರೊಂದಿಗೆ ಮನಸ್ಸೇ ಮಾಡಿಸೋಕೆ ನಿಮ್ಮಿಂದ ಸಾಧ್ಯನಾ? ನಿಜ ಹೇಳಿ, ಸಾಧ್ಯ?
ಕೊಟ್ಟ ಮಾತು ತಪ್ಪೋದು ಈ ಕಾಳಿಂಗನ ವಂಶದಲ್ಲೇ ಇಲ್ಲ. ಅವನು ಯಾರು ಅಂತ ಹೇಳಿ ಅಮ್ಮನವರೇ, ಹೇಳಿ. ನನ್ನ ಪ್ರಾಣ ಕೊಟ್ಟಾದರೂ ಸರಿ, ಅವನನ್ನು ಕರೆದುಕೊಂಡು ನಿಮ್ಮ ಮುಂದೆ ನಿಲ್ಲಿಸ್ತೀನಿ. ಹೇಳಿ ಅಮ್ಮನವರೇ, ಹೇಳಿ, ಅವನು ಯಾರೆಂದು ಹೇಳಿ. ಹಾಗಿದ್ರೆ ವೀರ ಶೂರ ಧೀರ ಅವನು ಬೇರೆ ಯಾರು ಅಲ್ಲ, ಅದು ನೀನೇ. ನಾನಾ? ನೀವು ಹುಡುಗಾಟ ಮಾಡ್ತಾ ಇಲ್ಲ ತಾನೇ? ಇದು ಹುಡುಗಾಟ ಅಲ್ಲ, ಪ್ರೀತಿಯ ಪ್ರೇಮದಾಟ. ನೋಡಿ, ನಿಮಗೆ ಸರಿಸಾಟಿ ಆಗುವಂತಹ ಗಂಡು ಈ ಊರಲ್ಲಿ ಇದು ಯಾರು ಹುಟ್ಟಿಲ್ಲ. ಅದೇನು ಧೈರ್ಯ, ಸಾಹಸ, ರೂಪ. ಮದ್ವೆ ಆದ್ರೆ ನಿಮ್ಮನ್ನೇ ಮದ್ವೆ ಆಗ್ಬೇಕಂತ ನನ್ ಮನಸ್ಸು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಾನು ನಿಮ್ಮನ್ನ ಮನಸ್ಸಾರ ಇಷ್ಟಪಟ್ಟಿದ್ದೀನಿ. ನನ್ ಮದ್ವೆ ಆಗ್ತೀರಾ? ಅದು ತಪ್ಪು ಅಮ್ಮನವ್ರೆ, ತಪ್ಪು. ನೀವು ಆಕಾಶದಲ್ಲಿ ಹುಟ್ಟಿ ಬೆಳೆದವರು, ನಾನು ಈ ಭೂಮಿಯ ಮೇಲೆ ಹುಟ್ಟಿ ಬೆಳೆದವನು. ಆಕಾಶದಲ್ಲಿ ಪುಷ್ಪವನ್ನು ಬಿಟ್ಟು ಈ ಭೂಮಿಯ ಮೇಲೆ ಗುಲಾಬಿಗೆ ಆಸೆ ಪಡ್ತಾ ಇದ್ರಲ್ಲ ಅಮ್ಮನವ್ರೆ. ನನ್ನ ಮದ್ವೆ ಆಗೋದಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಈ ದೇಹ, ಈ ಉಸಿರು, ಪ್ರಾಣ ಯಾವತ್ತಿದ್ರು ನಿಮಗೆ ಮೀಸಲು. ನಿಮ್ಮನ್ನ ಈ ನೋಡಿದ ಕಂಗಳು ಮತ್ತಾರನ್ನು ಕೂಡ ಕಣ್ಣೆತ್ತಿ ನೋಡೋದ್ರೆ ಇದು ನನ್ನ ಶಪಥ. ಅಕಸ್ಮಾತ್ ಆಗಿ ನೀವ್ ಮದ್ವೆ ಬೇಡ ಅಂದ್ರೆ ನಾನು ಬದುಕಿರೋದಿಲ್ಲ. ಈ ಕ್ಷಣವೇ ತೆರೆನೋ ಬಾವಿನ ನೋಡ್ಕೊಂಡು ಸತ್ತು ಹೋಗ್ತೀನಿ. ಇಲ್ಲ ಅಮ್ಮನವ್ರೆ, ಇಲ್ಲ. ನನ್ನ ಹೃದಯದಲ್ಲಿ ನನ್ನ ಪಾರ್ವತಿಗೆ ಜಾಗ ಬಿಟ್ಟರೆ ಬೇರೆ ಯಾರಿಗೂ ಅಲ್ಲಿ ಜಾಗ ಇಲ್ಲ. ಅವಳೇ ನನ್ನ ಜೀವ. ನಿಜ. ಆದ್ರೆ ಅವ್ರಿಗೆ ನೀಡಿದಂತ ಸ್ಥಾನವನ್ನ ನನಗ್ ಕೊಡಿ ಅಂತ ಕೇಳ್ತಾ ಇಲ್ಲ. ಆದ್ರೆ ನಿಮ್ಮನ್ನ ಆ ಸ್ಥಾನದಲ್ಲಿ ಇಟ್ಟು ನಾನು ಪೂಜ್ಯ ಭಾವನೆಯಿಂದ ಪ್ರೀತಿ ಮಾಡ್ತೀನಿ. ದಯವಿಟ್ಟು ಇಲ್ಲ ಅಂತ ಹೇಳ್ಬಿಡಿ. ನಿಮ್ಮನ್ನ ಮೆಚ್ಕೊಂಡಿದ್ದೇನೆ. ನೀವಿಲ್ಲದೆ ಇದ್ರೆ ನಾನು ಸತ್ತು ಹೋಗ್ತೀನಿ. ಇಲ್ಲ, ಅದು ನನ್ನಿಂದ ಸಾಧ್ಯವಿಲ್ಲ. ಯಾಕೋ ಕಾಳಿಂಗ, ಯಾಕೆ ಸಾಧ್ಯವಿಲ್ಲ? ಇವಳು ನನ್ನ ತಂಗಿ, ನೀನು ನನ್ನ ಸ್ನೇಹಿತ. ಕತ್ತಲೆಯಾದ ನನ್ನ ತಂಗಿಯ ಬಾಳಿಗೆ ಬೆಳಕಾಗು ಕಾಳಿಂಗ. ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥ ಹೆಣ್ಣಿಗೆ ಆಸರೆಯಾಗು ಕಾಳಿಂಗ, ಆಸರೆಯಾಗು. ವೀರ, ಏನು ಇದು ನಿನ್ನ ಬಾಯಿಂದ ಈ ಮಾತು? ಹೌದು, ನಿನಗೆ ನನ್ನ ಸ್ನೇಹ ಬೇಕು ಅಂದ್ರೆ ಈ ನನ್ನ ತಂಗಿ ನಾನೇನು ಮದುವೆಯಾಗಲೇಬೇಕು. ಕತ್ತಲೆಯಾದ ನನ್ನ ತಂಗಿಯ ಬಾಳಿಗೆ ಬೆಳಕಾಗ್ಲೇಬೇಕು. ಇಂದು ನಾನು ನಿನ್ನ ಸ್ನೇಹಿತನಾಗಿ ಹೇಳ್ತಾ ಇಲ್ಲ, ನಿನ್ನ ಭಾವನಾಗಿ ಹೇಳ್ತಾ ಇದ್ದೇನೆ. ಆಯ್ತು ವೀರ, ಆಯ್ತು. ನನಗೆ ನನ್ನ ತನಕ್ಕಿಂತ ನಿನ್ನ ಸ್ನೇಹನೇ ಮುಖ್ಯ. ಈ ಕಾವೇರಿನ ನಾನೇ ಮದುವೆ ಆಗ್ತೀನಿ. ಯಾಕಮ್ಮ ಕಾವೇರಿ, ಯಾಕಮ್ಮ ಕಣ್ಣೀರ್ ಹಾಕ್ತಾ ಇದೀಯಾ? ಇವನಂತ ಒಳ್ಳೆಯ ಸೂರ ಧೀರ ನಿನ್ನ ಗಂಡನಾಗಿ ಬರ್ತಾನಂದ್ರೆ ಖುಷಿ ಪಡ್ಬೇಕಮ್ಮ, ಖುಷಿ ಪಡ್ಬೇಕು. ನಿನ್ನ ಜೊತೆ ಈ ನಿನ್ನ ಸದಾಕಾಲ ಶ್ರೀ ರಕ್ಷೆಯಾಗಿರ್ತಾನೆ. ನಿನ್ನ ಬಾಳು ಹಸನಾಗತ್ತೆ ತಾಯಿ, ನಿನ್ನ ಬಾಳು ಹಸನಾಗತ್ತೆ. ನೋಡಮ್ಮ ಕಾಳಿಂಗ, ನಾನು ಬೇರೆ ಕೆಲಸಕ್ಕಾಗಿ ಅರ್ಜೆಂಟ್ ಹೋಗ್ಲೇಬೇಕು. ಆ ತಾಯಿಯ ಪಾದಗಳಿಗೆ ನಮಸ್ಕರಿಸಿ ನಾನು ಮುಂದೆ ನನ್ನ ಕೆಲಸಕ್ಕೆ ಹೋಗ್ತೇನೆ. ನೀವು ಆರಾಮಾಗಿ ಆ ತಾಯಿಯ ದರ್ಶನಕ್ಕೆ ಹೋಗಿ ಆದಷ್ಟು ಬೇಗ ನನ್ನ ಮದುವೆ ಆಗ್ಲಿ ಅಂತ ಆ ತಾಯಿನ ಬೇಡ್ಕೊಂಡು ಬಂದ್ಬಿಟ್ಟು ಬರ್ಲಾ ನಾನು? ಆಯ್ತು ವೀರ. ಈಗ್ಲಾದ್ರೂ ಅಣ್ಣ ಹೇಳಿದಷ್ಟು ಒಪ್ಕೊಂಡ್ರಲ್ಲ, ಈಗ ಹೇಳಿ, ನಾನಂದ್ರೆ ನಿಮ್ಗೆ ಇಷ್ಟನಾ? ಇಷ್ಟ ಕಾವೇರಿ, ತುಂಬಾನೇ ಇಷ್ಟ. ಹಾಗಿದ್ರೆ ಒಂದ್ಸರ್ತಿ ಐ ಲವ್ ಯು ಅಂತ ಹೇಳಿ ಹೇಗೆ ಹೇಳ್ತಾರೆ ನೋಡೋಣ. ಐ ಲವ್ ಯು ಕಾವೇರಿ, ಐ ಲವ್ ಯು. ಇಲ್ಲಪ್ಪ, ನನಗೆ ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಹೇಳಿ. ಐ ಲವ್ ಯು ಕಾವೇರಿ, ಐ ಲವ್ ಯು. ಇನ್ನು ಸ್ವಲ್ಪ ಜೋರಾಗಿ ಚೆನ್ನಾಗಿರ್ತಿತ್ತು.
ಮತ್ತೆ ಹೇಳ್ತೀನಿ ಬರ್ಲ ಹಾಗೆ ಆಯ್ತು ನಡಿ ಹೋಗೋಣ. ನಡುವೂರಾಗ ಕಡಗರ ಕಡಿಲಿ